ಅದರಿಂದ ದೇಶ ಹೊಡೆದಿದೆ, ಜನರ ಹೊಡೆದಿಲ್ಲದು ನಮ್ಮನ್ನು ಸಹಿತ ಅಧಿಕಾರ ದೂರ ಇಡುತ್ತದೆ ಅನ್ನುವಂಥ ಮಾತನ್ನು. ಯಾಕಂದರೆ ಇತಿಹಾಸದಲ್ಲಿ ಯಾರು ಏನಕ್ಕೆ ಕಾಡಿದ್ರು, ಯಾವ ರೀತಿ ಕಾಡಿದ್ರು, ಯಾವ ರೀತಿ ಬೆಳಿಗ್ಗೆ ಹೊಡಲಿಲ್ಲ. ಮತ್ತು ಇನ್ನೊಂದು ಮಾತು, ಸತ್ಯನ ಕೈ ಸತ್ಯನ ತಿಳ್ಕೋಬೇಕಾಗಿದೆ. ಈ ಕಾಸ್ಟ್ ಸಿಸ್ಟಮನ್ನು ನಾವು ಇದ್ದಂಥವರು ಜಗದ ಮುಂದೆ ಸಣ್ಣವ್ರು ಹೋಗೋದು ಕಾರಣೀಭೂತರಾದೀವಿ. ಜೊತೆಗೆ ಇಲ್ಲಿಯ ಮನುಷ್ಯನ ಕೀಳಾಗಿರುವಂಥ ಪ್ರವೃತ್ತಿ ಅವ್ರು ಬೆಳೀತು ಅನ್ನೋದು ಇಡೀ ಜಗತ್ತು ತುಂಬ ಮಾತಾಡುವಂಥ ಒಂದು ಪರಿಸ್ಥಿತಿ ತಂದುಕೊಂಡಿದ್ದೀವಿ. ಅದಕ್ಕೆ ಈ ಸಲ ಜನಗಣತಿ ಮಾಡೋದರಿಂದ ಒಂದು ಲಾಭ ಏನಪ್ಪ ಅಂದರೆ, ಯಾರು ಎಷ್ಟಿದ್ದಾರೆ ಅವ್ರು ಯಾವ ಪ್ರಮಾಣದಲ್ಲಿ ಅವರು ಕೋಟ ಅವ್ರಿಗೆ ಕೊಟ್ಟುಬಿಟ್ರೆ ಮೋಸ್ಟ್ಲಿ ಈ ಸಂತನ ಈ ಒಂದು ಏನಪ್ಪ ಅಂದರೆ ಈ ರಿಸರ್ವೇಷನ್ ಅಂತ ಮುಗಿದು ಹೋಗ್ಬೋದು. ಆಮೇಲೆ ಮತ್ತೆ ಅದು ಹೊಸ ವಿಚಾರ ಮಾಡ್ಬೋದು, ಇಲ್ಲ ಅಂತಲ್ಲ. ಯಾಕೆ ಕಾರ್ಯಕ್ರಮ ಹೇಳಿದ್ದೆ ಸತ್ಯ ಅಂತಲ್ಲ, ಇನ್ನೊಬ್ರು ಹೇಳಿದ್ದೆ ಅಂತಲ್ಲ. ಆದರೆ ಎಲ್ಲರೂ ನ್ಯಾಯ ಸಿಗಬೇಕು ಅನ್ನೋದು ಒಂದು ಸಿಂಪಲ್ ಪಾಲಿಸಿ. ಅದಕ್ಕೆ ಬೇಸಿಕ್ ಏನಪ್ಪ ಅಂದ್ರೆ ಜನಗಣತಿ. ಅದಕ್ಕೆ ಜನಗಣತಿ ಆಗಲಿ, ಅದು ಜನಗಣತಿ ಜಾತಿ ಜನಗಣತಿ ಆದರೆ ಇನ್ನೂ ಒಳ್ಳೆಯದು. ಮತ್ತು ಈ ಸಲ ಮಾತ್ರ ವಿರೋಧ ಪಕ್ಷಗಳು ಮಾತ್ರ ಅದನ್ನು ಮಾಡಿಸೇ ತೀರಬಹುದು ಅನ್ನೋದಷ್ಟು ಸತ್ಯದ. ಯಾಕಂದರೆ NDAದಲ್ಲಿಯೇ ಮಿತ್ರರು, ಇವತ್ತು ಕೇವಲ BJP ಸರ್ಕಾರ ಇಲ್ಲ, ಇವತ್ತು ಸರ್ಕಾರ ಇರೋದು NDA, ನ್ಯಾಷನಲ್ ಡೆಮೊಕ್ರಾಟಿಕ್ ಅಲಯನ್ಸ್. ಅದರಲ್ಲಿ ಅನೇಕರು ಇದನ್ನು ಬಯಸ್ತಾ ಇದ್ದಾರೆ. ಆಗಲೇ ಪಾಯದಲ್ಲಿ ಜಾತಿ ಜನಗಣತಿ ಮತ್ತು ಇಂಡಿಯಾ ಅಂತ ಎಲ್ಲ ಒಕ್ಕಟ ಹಿಡಿಯುವಂಥ ಸಾಧ್ಯತೆಗಳಿದ್ದಾವೆ. ಹೀಗಾಗಿ BJPಯ ಈ ಒಂದು ತಂತ್ರಗಾರಿಕೆ ಆಯಿತು, ಅಥವಾ RSSದ ಪ್ರಭಾವ ಏನೋ ಆಯಿತು, ಇವೆಲ್ಲ ಆಗಲಿಕ್ಕಿಲ್ಲ ಅಂತೇಳಿ ತಜ್ಞರು ಅವರು ಇವರು ಅದು ಸಂಬಂಧಿಸಿದ ರಾಜಕಾರಣಿಗಳು ಮಾತಾಡ್ತಾ ಇದ್ದಾರೆ. ನೋಡೋಣ ಅಂದ್ರೆ ಯಾವ ರೀತಿ ಆಗ್ಬೋದು, ಆಗಲಿಕ್ಕಿಲ್ಲ ಅಂತೇಳಿ. ಮತ್ತು ಬಾರದು ಬಪ್ಪದು, ಬಪ್ಪದು ತಪ್ಪದು, ಮತ್ತು ಇದು ಅನಿವಾರ್ಯದ ಹೇಳಿದ್ದೇನೆ. ಈಗಾಗಲೇ ನಮ್ಮ ಆರಂಭದಿಂದ ಬರುವಂಥ ಈ ಜಾತಿ ನಮ್ಮ ಅಂತ್ಯದವರೆಗೂ ನಮ್ಮ ಜೊತೆಗೆ ಇರ್ತದೆ. ಅದಕ್ಕೆ ಇದು ಬಿಟ್ಟು ಹೋಗೋದು ಹೆಂಗೆ ಅನ್ನೋದಕ್ಕೆ, ನಾವು ವೈಜ್ಞಾನಿಕವಾಗಿ ಬೆಳೆದು ವೈಚಾರಿಕವಾಗಿ ಬೆಳೆದು ಅದೆಲ್ಲರೂ ಸಮಾನ ನೋಡ್ಕೊಳ್ಳುವಂಥದ್ದು. ಒಂದು ಪ್ರಂಚದಲ್ಲಿ ಕ್ರಾಂತಿ ಆಯ್ತಲ್ಲ, ಉದಾರತೆ, ಸಮಾನತೆ, ಸಹೋದರತೆ ಇವೆಲ್ಲ ಸಹಜವಾಗಿ ನಮ್ಮಲ್ಲಿ ಬೆಳೀಲಿಕ್ಕೆ ಹೆಚ್ಚಿದಾವೆ. ಈಗ ಇನ್ನು ಶಿಕ್ಷಿತರನ್ನಾಗಿ ಮಾಡಿದರೆ, ಕೇಜ್ರಿವಾಲ್ ತೆಗೆದುಕೊಂಡದ ಪಾಲಿಸಿ ಮಾಡಿದರೆ ಆಟೋಮೆಟಿಕ್ ಇನ್ನೂ ಕಡಿಮೆ ಆಗಿ ಹೋಗಿಬಿಡ್ತದೆ. ಮತ್ತು ಎಲ್ಲರಿಗೂ ಫ್ರೀ ಎಜುಕೇಷನ್ ಆದರೆ ಯಾವ ರಿಸರ್ವೇಷನ್ ಕೇಳ್ತಾರೆ ರೀ? ಎಲ್ಲರಿಗೂ ಫ್ರೀ ಮೆಡಿಸಿನ್ ಆದರೆ ಯಾಕೆ ಮ್ಯಾಕ್ಸಿಮಮ್ ಖರ್ಚು ಆಗೋದು ಅಲ್ಲೇ? ಯಾಕಪ್ಪ ಅಂದರೆ ಇವತ್ತು ಎಜುಕೇಷನ್ ತುಟ್ಟಾಗಿಬಿಡೋದು ಖಾಸಗೀಕರಣದಿಂದಾಗಿ. ಇವತ್ತು ನೀವು ಏನಾದರೂ ಒಂದು ಬರೇ ನೀವು ಕೇವಲ ಖಾಸಗಿಯಲ್ಲೇ ಒಂದು ಲೋವರ್ ಕೆ ಜಿ ಕಳಿಸೋದ್ರೆ 10-20 ಸಾವಿರ, 30 ಸಾವಿರ, 50 ಸಾವಿರ, 1 ಲಕ್ಷ ಖರ್ಚು ಬರ್ತಾಯಿದೆ. ಅಂದಾಗ ಈ ಖಾಸಗೀಕರಣ ತಪ್ಪೆ ಇಲ್ಲಿ ಇಡೀ ಎಜುಕೇಷನ್ ಸಿಸ್ಟಮನ್ನು ಒಂದು ಏನಪ್ಪ ಅಂದ್ರೆ ಈ ಒಂದು ಸರ್ಕಾರ ನಡೆಸಿ ಅದನ್ನು ಫ್ರೀ ಇಟ್ಟರೆ, ಜೊತೆಗೆ ಮೆಡಿಸಿನ್ ಫ್ರೀ ಇಟ್ಟರೆ ಅಲ್ಲಿ ಖರ್ಚು ಉಳಿತು. ಅವ್ರಿಗೆ ಯಾಕೆ ಸುಳ್ಳು, ಅವ್ರು ಎಲ್ಲರೂ ನಮ್ಮ ಮೀಸಲಾತಿ ಕೊಡುತ್ತೆ ಯಾಕೆ ಕೇಳೋಕೆ ಹೋಗ್ತಾರೆ? ಯಾವ ಮೇರಿಟ್ ಅದನ್ನು ಸೆಲೆಕ್ಷನ್ ಆಗ್ತಾನೆ ಅಂದರೆ ಬೇಕಾದ್ರೆ ಎಷ್ಟು ಪ್ರಮಾಣದ ಅದ್ರಲ್ಲಿ ಕೊಡೋದು, ಆ ಪ್ರಮಾಣದಾಗ ಅವ್ರು ಬಂದಿರ್ತಾರೆ. ಸಿಂಪಲ್ಲಾಗಿ ಇರುವಂಥ ವಿಷಯ ಆಗಿದೆ. ಈ ನೆಲೆಯಲ್ಲಿ ಇವತ್ತು ಈ ಒಂದು ಏನು ಜನಗಣತಿ ಅದು ಅದರಲ್ಲೂ ಜಾತಿ ಗಣತಿ ಆಗಬೇಕಾಗೈತಿ ಅನ್ನೋದು ಈ ಎಲ್ಲ ಒಂದು ಪ್ರಾಜ್ಞರ ಅಭಿಪ್ರಾಯ. ಅದಕ್ಕೆ ಬರುವ ಸೆಪ್ಟೆಂಬರ್ನಿಂದ ಜನಗಣತಿ ಶುರು ಆಗ್ಬೋದು, ಅದು 18 ತಿಂಗಳು ಬೇಕು ಅನ್ನುವಂಥ ಮಾತು ಮಾತಾಡ್ತಾ ಇದ್ದಾರೆ. 18 ತಿಂಗಳು ತೊಗೊಂಡು 2026 ಅದು ಘೋಷಣೆ ಆಗುವಂಥದ್ದು ಅನ್ನುವಂಥ ಮಾತು ಮಾತಾಡ್ತಾ ಇದ್ದಾರೆ. ಏನು ಯಾವಾಗ ಆಗ್ತದೋ ಏನಾಗ್ತದೋ ಆಗಲಿ, ಈಗಂತ ನಾವು 24ರಲ್ಲಿ ಇದ್ದೀವಿ, ಇನ್ನೊಂದು 2 ವರ್ಷದಲ್ಲಂದ್ರೆ 18 ದಿನ ಹೋದಪ್ಪ ಅಂದರೆ ಆಟೋಮೆಟಿಕ್ಕಾಗಿ 2026 ಅದು ಘೋಷಣೆ ಆಗ್ಬೋದು. ಆಗಲಿ, ಯಾಕೆಂದ್ರೆ ಮೊದಲು ಆಗಲಿ ಜನಗಣತಿ ಆಗಲಿ, ಅದರಲ್ಲೂ ಜಾತಿ ಜನಗಣತಿ ಆಗಲಿ, ಪ್ರತಿಯೊಬ್ಬರಿಗೂ ಅದು ಗೊತ್ತಾಗಲಿ ಯಾರು ಎಷ್ಟಿದ್ದಾರೆ ಅಂತೇಳಿ. ಅದು ಗೊತ್ತಾಯ್ತಪ್ಪ ಅಂದರೆ ಸಹಜವಾಗಿ ಎಲ್ಲರೂ ಒಂದು ಸಮಾನ ನೆಲೆಗಳಲ್ಲಿ ಬದುಕಬಹುದು ಅಂತಂದು ಆಸೆ. ಅದರ ರಿಸಲ್ಟ್ ಏನಾಗ್ತದೆ ನೋಡೋಣ. ಬಟ್ ಪಾಸಿಟಿವ್ ಆಗ್ತದೆ. ಮತ್ತು ಮ್ಯಾಕ್ಸಿಮಮ್ ಮೆಜಾರಿಟಿ ಈ ಎಲ್ಲ ದಲಿತರು ಅಥವಾ SC ST ಅಂದರೆ ಆದಿವಾಸಿಗಳು, ಜೊತೆಗೆ ಹಿಂದುಳಿದವರು, ಅತಿ ಹಿಂದುಳಿದವರು, ಮತ್ತು ಜನರಲ್ದಲ್ಲಿ ಬಡವರು ಮತ್ತು ಮೈನಾರಿಟೀಸ್ ಎಲ್ಲರೂ ಬಂದರು. ಇವರ ಒಂದು ನಿಶ್ಚಿತ ಪ್ರಮಾಣ ಎಷ್ಟಿದ್ದಾರೆ ಅದು ಗೊತ್ತ ಆಗಲೇಬೇಕಂತ ವಿಷಯ ಆಗಿದೆ. ಅದಾಯ್ತಂದರೆ ಮುಂದಿನ ದಿನಗಳಲ್ಲಿ ಹೊಸ ರಾಜಕೀಯ ಹುಟ್ಟಾಕ್ಬಹುದು, ಹೊಸ ವಿಚಾರ ಜನ ಬರಬಹುದು, ಈ ವ್ಯವಸ್ಥೆಗೆ ಪರ್ಯಾಯವಾಗಿ ಒಂದು ಮತ್ತೊಂದು ವ್ಯವಸ್ಥೆ ತಯಾರಾಗಬಹುದು. ಈಗಾಗಲೇ ಈ ಜಡ್ಡುಗಟ್ಟಿದ ರಾಜಕೀಯ ಪಕ್ಷಗಳಿಂದ ಯಾವುದೇ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಆ ಡೆವಲಪ್ಮೆಂಟ್ಗಳು ನಮ್ಮನ್ನ ಏನಪ್ಪ ಅಂತಂದ್ರೆ ನಮ್ಮ ಜೊತೆ ಬರಬೇಕಾಗಿದ್ದಪ್ಪ ಅಂತಂದ್ರೆ ಇದೇನು ಆದರೆ ಆಗ್ಬೋದೇನು ನೋಡೋಣ, ವಿಚಾರ ಮಾಡೋಣ. ಅದಕ್ಕೆ ಈ ಜನಗಣತಿ, ಜಾತಿ ಜನಗಣತಿ ಆದಷ್ಟು ಭಾಳ ಒಳ್ಳೆಯದು ಅಂತ ಹೇಳ್ತಾ, ನಿಮಗೆ ಲೈಕ್ ಆಗ್ಬೋದು, ಲೈಕ್ ಆಗದೇನು ಇರ್ಬೋದು, ಲೈಕರೆ ಮಾಡಿರಿ, ಡಿಸ್ಲೈಕರೆ ಮಾಡಿರಿ, ನೋಡ್ತಾ ಇರ್ರಿ, ಜೊತೆಗೆ ಕಾಮೆಂಟ್ ಮಾಡ್ತಾ ಇರ್ರಿ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಆಗ್ತಾ ಇರಿ. ಹೇ ಸೀತಾರಾಮ್, ಇದು ಸತ್ಯದ ಕೈಗಿನಲ್ಲಿ ವಂದನೆಗಳು.